ನಾನು ಆದಷ್ಟು ಬೇಗ ಬರ್ತೀನಿ. ದಯವಿಟ್ಟು ಹೋಗ್ಬೇಡಿ, ಇದ್ರಲ್ಲಿ ಏನೋ ಮೋಸ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ನೀವು ಮಾತ್ರ ನಿನ್ನ ಗಂಡನ ಗುಂಡಿಗೆ ಮುಂದೆ ಅದಂತಹ ಪುಂಡರು ಬಂದರು ಸಾರಿ. ಅವಳ ಮುಂದವನ್ನು ಚಂಡಾಡುವ ಧೈರ್ಯ ಈ ನಂಜುಂಡನ ನಾಡಿಯಲ್ಲಿ ಆಳ್ಕಬಾರದು. ಇದುವರೆಗೂ ನಾನು ಸಹಿಸ್ತಾ ಇದ್ದೆ, ಆದ್ರೆ ನನ್ನ ಜನಗಳಿಗೆ ತೊಂದರೆ ಆದರೆ ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ಪಾಪ ಕೃತಿ ಮಾಡಿದ ಪಾಪಿಗಳನ್ನ ಕೊಂದು ಹಾಕ್ಕೊಡ್ತೀನಿ. ಎಷ್ಟು ಆವೇಶದಿಂದ ಹೊರಟ್ಬಿಟ್ರಲ್ಲ, ಏನಾದ್ರೂ ಅನಾಹುತ ಆಗೋಕ್ಕಿಂತ ಮುಂಚೆ ನಾನು ಹೋಗ್ಲೇಬೇಕು. ನಾವು ಹೇಳಿದ್ದೇನು, ನೀವು ಮಾಡ್ಕೊಂಡಿದ್ದೇನು? ಕಾರ್ಬಾರಿ ಅನ್ನದಾಸೋಹದಲ್ಲಿ ವಿಷ ಬೆರೆಸಬೇಕು, ಅದನ್ನ ಅನಾಥ ಮಕ್ಕಳು ತಿಂದು ಸಾಯ್ಬೇಕು, ಆ ಅಪವಾದ ನಾಡುಗಳ ಮೇಲೆ ಬರಬೇಕು, ಅವ್ನು ಸಾಯುವವರೆಗೂ ಜೈಲಲ್ಲೇ ಕಳಿಬೇಕು ಅಂತ ನಾವು ಹೇಳಿದ್ರೆ ನೀನೇನ್ ಮಾಡ್ಕೊಂಡು ಬಂದಿಯೋ ಮೂರ್ಖ ನನ್ನ ಮಗನೇ. ನೀವು ಅನ್ನದಾಸೋಹ ವಿಷ ಹಾಕತ್ತೆ. ನನ್ನ ನೋಡಿ ನಾಯಿ ಒಳಗಾಗ್ಬಿಟ್ಟು ಎದ್ರಿ ದಾಸೋಹ ಸ್ವಲ್ಪ ಇತ್ತು, ಕೆಲಸ ಸ್ವಲ್ಪ ಇತ್ತು. ಮುಂದೆ ಏನಾದ್ರು ಗೊತ್ತಿಲ್ರಿ ಸರ. ಅಲ್ಲಿ ನೋಡ್ರಿ ನಾವು ಅನ್ಕೊಂಡು ಬ್ಯಾಟ್ ಬರಕತ್ತೈತಿ, ಬಿಡಾಕ್ ಹೋಗ್ಬಾರ್ದು, ಹೊರಗೆ ಬಿಡ್ದಾಕ್ಬಿಡ್ರಿ. ಹೌದಾ? ತಮ್ಮಯ್ಯ ವಿಷಕಂಠ, ಒಂದು ಮದುವೆ ಮನೆಯಲ್ಲಿ ನಿನ್ನ ಎದುರಿಗೆ ಮತ್ತೆ ಹೋದ ಸೇರು ಇಂದು ತೀರಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. 24 ಮೈಲು ಮುಂದಿನ ಏಟು ಅವನ ದೇಹದಲ್ಲಿ ಸೇರಿ ಅವನ ದೇಹ ಚಿತ್ರ ವಿಚಿತ್ರ ಆಗಲೇಬೇಕು. ಅವನ ಸಾವಿನ ಸುದ್ದಿ ಅವನ ಹೆಂಡತಿಗೆ ಮುಚ್ಚಿ ಅವನ ಹೆಂಡತಿ ಬಂದು ಅಮ್ಮ ತಾಯಿ ಎಂದು ಗೋಳಾಡಿ ಹೇಳೋದನ್ನ ಇದೇ ಕಣ್ಣಲ್ಲಿ ನೋಡಬೇಕು, ನೋಡ್ತೀನಿ. ಇದು ನನ್ನ ಬಹುದಿನದ ಕನಸು. ಅಣ್ಣಯ್ಯ, ಹಾಗಾದ್ರೆ ಆ ಹಾದಿನಲ್ಲೂ ನಾನು ಈ ಹಾದಿನಲ್ಲಿ ನಿಲ್ತೀನಿ. ಆ ಕಡೆ ಬಂದ್ರೆ ಏನ್ ಹೊಡೆದಾಕು, ಈ ಕಡೆ ಬಂದ್ರೆ ನಾನು ಹೊಡೆದಾಕ್ತೀನಿ. ಮಾಡು ಹೀಗೆ ಮಾಡುವ ಹೇಗೆ ಓಡಿಕೊಂಡು ನಿಂತಿದ್ದೆಲ್ಲ ನಾಚಿಕೆ ಕುಟ್ಟಂತದಿಂದ ಹೋರಾಡೋದು, ಕಳ್ಳತನದಿಂದ ಹಾಗೆ ಮಾಡೋದು ಅಮಾಯಕರಿಂದ ಏನಂತ ಮಾಡಿದ್ರು, ಏನ್ ತಪ್ಪ ಮಾಡಿದ್ರು? ಇದುವರೆಗೂ ನಡೆದ ಅನ್ಯಾಯ, ಅತ್ಯಾಚಾರಕ್ಕೆ ಇವತ್ತು ನಾನು ಕಡಿವಾಣ ಹಾಕಲೇಬೇಕು. ನಿಮ್ಮ ಪಾಡಿಗೆ ನಾನು ಎಲ್ಲ ಯಮಲೋಕಕ್ಕೆ ಹೋಗ್ಬೇಕಾಗಿರೋದು ನಾವಲ್ಲ, ನಿನ್ನ ಮುಂದೆ ಶಕ್ತರಾಗಿ ಬಂದ ನಿಂತಿದ್ದಾಳೆ ಈ ಯಮ ಶಂಕರ. ಹೊರ ಗಂಡ ಅಥವಾ ಈಗ ಗುಲಕ್ಕೆ ನನ್ನ ಸಾವನ್ನ ನೀವು ಪುನರಪಿ ಜನನ ಪುನರಪಿ ಮನುಷ್ಯ ಮುಖ್ಯವಾಗಬೇಕಂದ್ರೆ ಸಾವನ್ನ ನನ್ನ ಬೆನ್ನಿಗೆ ಕಟ್ಕೊಂಡೇ ಹುಟ್ಟಿದ್ದಾರೆ. ಆ ಸಾವು ಯಾವುದು ಬರುವುದಿಲ್ಲ. ಇನ್ನು ಮೇಲೆ ಬದುಕುವುದು ಇದು ನಿಮ್ಮ ಶೂರತನಕ್ಕೆ ತಪ್ಪಿದಲ್ಲ ಕಣೋ. ನೀವು ನಿಜವಾದ ಶೂರವೇ ಆಗಿದ್ರೆ ಗುಂಡನ್ನ ನೇರವಾಗಿ ಎದೆಗೆ ಹೊಡಿತಾರ ಕಣೋ. ಮೋಸದ ಬೆನ್ನಿಲ್ಲ. ಇಲ್ಲಿ ಬರಪ್ಪ, ಹೋದ ಹೋದ
ಹೋದ ಹೋದ ಹೋದ ಹೋದ ಹೋದ. ನನ್ನ ಪ್ರತಿಯೊಂದು ಕಾರ್ಯದಲ್ಲಿ ಅಡ್ಡ ಬರುತ್ತಿರುವ ನಾಡಗೌಡ ಎಂದು ಸೇರಿ ಬಿಟ್ಟ ಸುಡಗಾಡ. ಸವಾಲು ತಗೊಳ್ಳೋನೆಲ್ಲ ಕಣ್ಣು ನಾನು ಸವಾಲ ಹಾಕೋದು. ಸವಾಲಂತ ಒಮ್ಮೆ ಹಾಕಿದ್ಮೇಲೆ ಸೋಲನ್ನು ಮಾತೇ ಇಲ್ಲ. ಯಾಕಂದ್ರೆ ನಮ್ಮ ಕಡೆ ಸೋಲಂದ್ರ ಸಾವಿದ್ದಂಗ.